ನಾನು ನಿಜವಾಗಲೂ ಹೇಳ್ತಾ ಇದ್ದೀನಿ, ಈ ಊರಿನಲ್ಲಿ ಹುಟ್ಟಿಲ್ಲ ಅನ್ನೋ ಅಂತ ಕೊರಗು ನನಗೆ ಬಹಳಷ್ಟು ಕಾಡ್ತಾ ಇದೆ. ಬಟ್ ಈ ಊರಿಗೆ ಬಂದ ನಂತರ ನಾನು ಬಹಳಷ್ಟು ಕಂಡಿದ್ದೇನೆ. ಅದು ನಮ್ಮ ಹನುಮಪ್ಪನ ಆಶೀರ್ವಾದ. ಬಂಧುಗಳೇ, ಇದಕ್ಕಿಂತ ಹೆಚ್ಚಿಂದ ನಾ ಏನು ಹೇಳೋದು ಬಯಸುವುದಿಲ್ಲ. ದಯವಿಟ್ಟು ಒಂದು ನಾನು ವಿನಂತಿ ಮಾಡ್ಕೋತೀನಿ. ನನ್ನ ಅತ್ಯಂತ ಆತ್ಮೀಯ ಸ್ನೇಹಿತ, ನನಗೆ ಜೀವ ಕೊಟ್ಟವ, ನನಗೆ ಬೆನ್ನಕ್ಕೆ ಬೆನ್ನೆಲುಬಾಗಿ ಬೆಳೆದವ, ನನ್ನ ಹೆಗಲಿಗೆ ಹೆಗಲಾಗಿ ನಿಂತು ನನ್ನ ಬದುಕನ್ನು ರೂಪಿಸಿದವ ಸನ್ಮಾನ್ಯ ದಿವಂಗತ ಅನ್ನೋದಕ್ಕೆ ನನಗೆ ಮನಸ್ಸು ಬರುವುದಿಲ್ಲ. ಈಗಲೂ ನನ್ನ ಜೊತೆಗೇನೆ ಇದ್ದಾನೆ ಸದಾಶಿವ ಕಲ್ಯಾಣಿ. ಅವನ ನೆನಪಿಗೋಸ್ಕರ ನಾನು ಬರೆದಂಥ ಹಾಡುಗಳು ಬೇಡ, ಸನ್ಮಾನ್ಯ ಪರೀಟ್ ಅವರು ಯಾವುದಾದ್ರೂ ಒಂದು ಹಾಡನ್ನು ಹಾಡಲಿ ಸಾಕು. ಅವರು ನಾನು ಒಂದು 500 ರೂಪಾಯಿ ಕೊಡ್ತೀನಿ ಸಾಕು, ದುಡ್ಡಿಗೆ ಬೆಲೆ ಕೊಡಬೇಡಿ ಬಂಧುಗಳೇ. ಅವರಿಗೆ ನಾನು ಕೊಡುವ ಗೌರವ ಸಮರ್ಪಣೆ ಅಷ್ಟೇ. ಅವರು ಬಂದು ಒಂದು ಹಾಡನ್ನು ಹಾಡಿದರೆ ಸಾಕು ಅವರ ನೆನಪಿಗಾಗಿ. ನಾನು ಇವರೆಲ್ಲರೂ ಇವತ್ತು ಈ ಸ್ಟೇಜ್ ಮೇಲೆ ನಿಂತಿದ್ದಾರಲ್ಲ, ಇದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ ರಿಯಲಿ. ಯಾಕಂತಂದರೆ ಮಾವೀರಣ್ಣ, ಜಿನ್ನು ಅಣ್ಣ, ಪರೀಟ, ಕಲ್ಲು ಪರೀಟ, ಬಸವಣ್ಣ, ಕಂಕನವಾಡಿ ಅವರು ಮತ್ತೆ ನಮ್ಮ ಊರು ಮತ್ತೆ ಕಲೆಯ ಆಗರವಾಗಿ ಹೊಸ ಇತಿಹಾಸವನ್ನೇ ಬರೀತಾ ಇದೆ ಅನ್ನೋ ಮಟ್ಟಿಗೆ ನಾನು ತಿಳ್ಕೊಂಡಿದ್ದೀನಿ. ಹೀಗೆ ನಮ್ಮ ಊರು ಇರಲಿ. ನಾನು ಹುಟ್ಟಿ ಬೆಳೆದಿದ್ದು ಎಲ್ಲೋ, ಆದರೆ ನಮ್ಮೂರು ಯಾವುದು ಅಂತ ಯಾರಾದರೂ ಕೇಳಿದರೆ ನಾನು ಚಿಕ್ಕಪಡಿಸಲಿಕ್ಕೆ ಅಂತ ಹೇಳ್ತೀನಿ. ಯಾಕಂದರೆ ಆ ಥರ ನನ್ನ ಹನುಮಪ್ಪ ನನ್ನ ಬೆಳೆಸಿದ್ದಾನೆ. ದಯವಿಟ್ಟು ಎಲ್ಲರಲ್ಲಿ ಕೇಳೋದು ಒಂದೇ ವಿನಂತಿ, ಯಾವುದನ್ನು ಯಾರು ಮರೆಯಬೇಡ್ರಿ. ಎಲ್ಲರೂ ಕೂಡಿ ಬದುಕೋಣ, ಕೂಡಿ ಬಾಳೋಣ. ಅದಕ್ಕೆ ಹೇಳ್ತಾರಲ್ಲ, ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿ ನಾಮಧೀತಮಸ್ತು ಮಾ ವಿದ್ವಿಷಾವಹೈ. ಕೂಡಿ ಬದುಕೋಣ, ಕೂಡಿ ಬಾಳೋಣ. ಯಾರಾದರೂ ವೈರಿಗಳು ಬಂದರೆ ಕೂಡಿ ಅವರ ಜೊತೆಗೆ ಹೋರಾಡಿ ನಮ್ಮತನವನ್ನು ನಾವು ಉಳಿಸಿಕೊಳ್ಳೋಣ. ನಾವು ನಾವಾಗಿ ಬದುಕೋಣ. ಎಲ್ಲರೂ ಒಂದಾಗಿ ಬದುಕಿದರೆ ಮಾತ್ರ ಈ ಜೀವನವನ್ನು ಶಾಂತಿಯಿಂದ ಅನುಭವಿಸೋದಕ್ಕೆ ಸಾಧ್ಯ. ದಯವಿಟ್ಟು ಪರೀಟ್ ಅವರು ಬರಬೇಕು ಅಂತ ಕೇಳ್ಕೊತೀನಿ. ಪವಿತ್ರವಾದ ಭಾರತ ಮಾತೆಯ ಗರ್ಭದಲ್ಲಿ ಉದಯಿಸಿ ಪರಮಾತ್ಮನ ಸ್ವರೂಪಿಯಾದ ಮಹಾತ್ಮ ಗಾಂಧೀಜಿಯವರ ಪುಣ್ಯ ಪ್ರಭಾವದಿಂದ ಸ್ವರಾಜ್ಯವನ್ನು ಪಡೆದಿರತಕ್ಕಂಥ ಗುರು ಹಿರಿಯರಲ್ಲಿ, ತಂದೆ ತಾಯಿಗಳಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ಅಕ್ಕ ತಂಗಿಯರಲ್ಲಿ ಈ HV ಪರೀಟ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ನಾನು ಈ ಊರ ಬಗ್ಗೆ ಹೆಚ್ಚಿಗೆ ಹೇಳಬೇಕಾಗಿಲ್ಲ. ನನಗೆ ಅನ್ನ ಕೊಟ್ಟು ಸಲುವಿದಂಥ ಈ ಚಿಕ್ಕ ಪಡಸಲಿಗೆ, ನನಗೆ ಮರುಜನ್ಮ ನೀಡಿದಂಥ ಈ ಚಿಕ್ಕ ಪಡಸಲಿಗೆ, ಇದನ್ನು ನನ್ನ ಜೀವ ಇರುವವರೆಗೂ ನಾನು ಮರೆಯುವುದಿಲ್ಲ. ನಾನು ಬಬಲೇಶ್ವರದವ ಅಂದರೆ ಯಾರೂ ನಂಬುವುದಿಲ್ಲ. ಎಲ್ಲೇ ಆದರೂ ಚಿಕ್ಕ ಪಡಸಲಿಗೆ ಪರೀಟ ಅನ್ನೋದು ನನ್ನ ಕಾವ್ಯನಾಮ. ನಿಮ್ಮ ಎಲ್ಲರ ಆಶೀರ್ವಾದ ಇದ್ದರೆ ನಾನು ಇನ್ನೂ ಈ ಕನ್ನಡ ನಾಡಿನಲ್ಲಿ ಬೆಳಿತೀನಿ ಅನ್ನೋ ಆತ್ಮವಿಶ್ವಾಸ ನನಗಿದೆ. ತಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ತಮ್ಮ ಪಾದ ಧೂಳಿಯಾಗಿ ಬೇಡ್ಕೊಳ್ತೀನಿ. ಈಗ ನಮ್ಮ ಆತ್ಮೀಯ ಗೆಳೆಯರು, ಶಿಕ್ಷಕರು ಹಾಗೂ ಖ್ಯಾತ ಸಾಹಿತಿಗಳಾದಂಥ ದಂಗಿ ಗುರುಗಳು ನಮ್ಮ ಸಂಘದ ಬಗ್ಗೆ ಹೇಳಿದರು. ಇದು ಮರೆಯಲಾರದಂಥದ್ದು. 20 ವರ್ಷಗಳ ಹಿಂದಿನಿಂದ ನಾವು ಮಾಡ್ತಾ ಬಂದಂಥ ಸುಧೀರ್ ಅವರನ್ನು ತಂದು ನಾಟಕ ಮಾಡಿದೆವು. ಪ್ರಮೀಳಾ ಜೋಶಿ, ಸುಂದರರಾಜ್ ಹಾಗೂ ಸುಮತಿಶ್ರೀ ಅವರು ಎಲ್ಲರನ್ನು ತಂದು ನಾಟಕ ಮಾಡಿ ನಾವು ಕೂಡ ನಿಮ್ಮ ಆಶೀರ್ವಾದದಿಂದ ಬೆಳೆದು ಕರ್ನಾಟಕದಲ್ಲಿ ಮನೆ ಮಾತಾಗಿದ್ದೀನಿ. HV ಪರೀಟ್ ಚಿಕ್ಕ ಪಡಸಲಿಗೆ ಅಂದರೆ ಎಲ್ಲರಿಗೂ ಗೊತ್ತು. ಅದೇ ಪ್ರಕಾರ ನಿಮ್ಮ ಆಶೀರ್ವಾದ ಸದಾ ಇರಲಿ. ಈಗ ನಮ್ಮ ಗುರುಗಳು, ದಂಗಿ ಗುರುಗಳು ಒಂದು ಗೀತೆಯನ್ನು ಹಾಡಬೇಕು. ದಿವಂಗತ ಆತ್ಮೀಯ ಗೆಳೆಯ ಸದು ಕಲ್ಯಾಣಿ ಅವರಿಗೋಸ್ಕರ ಅಂತ ಕೇಳಿದರು. ಒಂದು ಸಂತ ಶಿಶುನಾಳರ ತತ್ವದ ಗೀತೆ. ಈಗ ಕೆಲವೊಂದು ವರ್ಷಗಳ ಹಿಂದೆ ಸಂತ ಶಿಶುನಾಳ ಶರೀಫ ನಾಟಕ ಇಲ್ಲಿ ಅಭಿನಯಿಸಿದ್ರು. ಇದೇ ದಂಗಿ ಗುರುಗಳು ಶರೀಫನ ಪಾತ್ರ ಮಾಡಿದ್ರು. ಅವರಿಗೆ ಆ ಹಾಡು ಕೂಡ ಇಷ್ಟ.
ಸದುವರಿಗೆ ಕೂಡ ಹಾಡು ಇಷ್ಟ ಆಗಿತ್ತು. ಅದಕ್ಕಾಗಿ ಈಗ ಒಂದು ಸಂತ ಶಿಶುನಾಳ ಶರೀಫರ ತತ್ವಗೀತೆ, ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗಿ ಶೀಲ ಮಾಡುತ್ತೀರಿ ನಾಡೆಲ್ಲ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡುತ್ತೀರಿ ನಾಡೆಲ್ಲ, ಶೀಲ ಮಾಡುತ್ತೀರಿ ನಾಡೆಲ್ಲ. ತೊಗಲಿನ ಆಟ ತಿಳಿಯದೋ ತಮ್ಮ, ತಗಲ ಮಾತ ಒಂದು ಚೂರಿಲ್ಲ, ತಗಲ ಮಾತ ಒಂದು ಚೂರಿಲ್ಲ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡುತ್ತೀರಿ ನಾಡೆಲ್ಲ, ಶೀಲ ಮಾಡುತ್ತೀರಿ ನಾಡೆಲ್ಲ. ತೊಗಲಿನ ಆಟ ತಿಳಿಯದೋ ತಮ್ಮ, ತಗಲ ಮಾತ ಒಂದು ಚೂರಿಲ್ಲ, ತಗಲ ಮಾತ ಒಂದು ಚೂರಿಲ್ಲ, ತಗಲ ಮಾತ ಒಂದು ಚೂರಿಲ್ಲ. ಕುಡುಗೋಲ ಹಿಡಿದು ಕೂಲಿ ಮಾಡಿ ತುಂಬಿಸಬೇಕೋ ಈ ಚೀಲ, ಕುಡುಗೋಲ ಹಿಡಿದು ಕೂಲಿ ಮಾಡಿ ತುಂಬಿಸಬೇಕೋ ಈ ಚೀಲ. ಒಂದರಗಳಿಗೆ ಅನ್ನವಿಲ್ಲದಿರೆ, ಒಂದರಗಳಿಗೆ ಅನ್ನವಿಲ್ಲದಿರೆ ಸೈಲ ಬೀಳತೈತಿ ಈ ಪಗಲ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡುತ್ತೀರಿ ನಾಡೆಲ್ಲ, ಶೀಲ ಮಾಡುತ್ತೀರಿ ನಾಡೆಲ್ಲ. ತೊಗಲಿಗೆ ತೊಗಲ ಮದುವೆ ಮಾಡಿದರು, ತೊಗಲಿಗೆ ಮಾಡ್ಯಾರ ಉಪಕಾರ. ತೊಗಲಿಗೆ ತೊಗಲ ಮದುವೆ ಮಾಡಿದರು, ತೊಗಲಿಗೆ ಮಾಡ್ಯಾರ ಉಪಕಾರ. ಅರಿಶಿನ ಕುಂಕುಮಾರೆದು ಎರೆದು ಬರಿ, ಅರಿಶಿನ ಕುಂಕುಮಾರೆದು ಎರೆದು ಬರಿ, ತೊಗಲಿಗೆ ಮಾಡ್ಯಾರ ಸಿಂಗಾರ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡುತ್ತೀರಿ ನಾಡೆಲ್ಲ, ಶೀಲ ಮಾಡುತ್ತೀರಿ ನಾಡೆಲ್ಲ. ತೊಗಲ ಮೆಚ್ಚಿ ಮುಗ ಮುಚ್ಚಿ ವೀರರು ಮಗ್ಗಲಾದರೆಂಬುದು ಗುಲ್ಲ. ತೊಗಲ ಮೆಚ್ಚಿ ಮುಗ ಮುಚ್ಚಿ ವೀರರು ಮಗ್ಗಲಾದರೆಂಬುದು ಗುಲ್ಲ. ಇಂದ್ರಚಂದ್ರರು ಶಿರಂದ್ರದಿ ಸತ್ತರು, ಇಂದ್ರಚಂದ್ರರು ಶಿರಂದ್ರದಿ ಸತ್ತರು ಎಂದರೆ ಯಾರು ಎದುರಿಲ್ಲ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡುತ್ತೀರಿ ನಾಡೆಲ್ಲ, ಶೀಲ ಮಾಡುತ್ತೀರಿ ನಾಡೆಲ್ಲ. ಬಳಗ ಮುಂದೆ ಮಾಡುತ್ತ ಬರ್ತೀರಿ, ತೊಗಲ
ತೊಗಲಿನ ಬೀಗರು ಇರುತ್ತೀರಿ. ಒಂದು ಬಳಗ ಮುಂದ ಮಾಡುತ್ತ ಬರುತ್ತೀರಿ, ತೊಗಲಿನ ಬೀಗರು ಇರುತ್ತೀರಿ. ಶಿಶುನಾಳದೀಶನ ಪಾದಕ್ಕ ಬೀಳರಿ, ಶಿಶುನಾಳದೀಶನ ಪಾದಕ್ಕ ಬೀಳರಿ, ತೊಗಲ ಮೆಚ್ಚಿದರ ಅಳತೀರಿ, ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡುತ್ತೀರಿ ನಾಡೆಲ್ಲ, ಶೀಲ ಮಾಡುತ್ತೀರಿ ನಾಡೆಲ್ಲ. ತೊಗಲಿನ ಆಟ ತಿಳಿಯಲು ತಮ್ಮ ತಗಲ ಮಾತ ಒಂದು ಚೂರಿಲ್ಲ, ತಗಲ ಮಾತ ಒಂದು ಚೂರಿಲ್ಲ, ತಗಲ ಮಾತ ಒಂದು ಇದನ್ನ ಮಾಡ್ಕೋತ ಮಾತು ಆಯರಿ ಕೂಡ ಅಂತ ತಿಳ್ಕೊಬೇಡಿ. ಇದು ಒಂದು ಆಯರಿ. ಪಾರಿಸ್ ರೆಡ್ಡಿ ಅವರು ನಿಮ್ಮ ಕಲೆಯನ್ನು ಕಂಡು 101 ರೂಪಾಯಿ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಿರಿ. ಇದಾದ ನಂತರ ಅಗದಿ ಮೇನ್ ಸನ್ನಿವೇಶ ಅದ ಸಿಂಧೂರ್ ಲಕ್ಷ್ಮಣ್ ನಾಟಕದ್ದು. ಅದನ್ನು ನೋಡಿಕೊಂಡ ನಂತರ ಇನ್ನೊಂದು ನಿಮಗೆ ಊರು ಸಮೀಪಕ್ಕಂತೂ ಬಂದಿದೆ. ಇಲ್ಲಿ ತನ ಪೊಲೀಸರು ನಮ್ಮನ್ನ ಹಿಡಿಯೋದಕ್ಕೆ ಬರುವುದಿಲ್ಲ ಅಂತೀಯ. ಬರ್ತಾರಮ್ಮ, ನಾವು ಬೇಗ ಇಲ್ಲಿಂದ ಪಾರಾಗಬೇಕು. ಹೇಳಮ್ಮ. ನಾವೀಗ ಅಪಾಯದ ಅವಸರ್ಪಿಣಿಯ ಹಿಡಿಯ ಅಡಿಯಲ್ಲಿ ಅಂದಾಗ ಮೈಯೆಲ್ಲ ಕಣ್ಣಾಗಿರ್ಬೇಕು. ಏನ್ ಮಾವ, ಇಲ್ಲಿ ತನಕ ಬಂದು ಹಿಡಿಯೋ ಧೈರ್ಯ ಅವ್ರಿಗೆ ಎಲ್ಲಿಂದ ಬರಬೇಕು? ಅಲ್ಲೇ ಕಚೇರಿಯಾಗ ಮುರ್ಕೊಂಡು ಬಿದ್ದಿರ್ಬೇಕು, ಹಂಗ ಬರೆದು ಬಂದಿವ್ ಮಾವ ಅವ್ರನ್ನ. ಇನ್ನು ಮೇಲೆ ನೀನು ನಮ್ಮ ಪಾಲಿಗೆ ಕೀಳು ಜಾತಿಯವರಲ್ಲ, ನಮ್ಮೆಲ್ಲರ ಜೀವದ ಗೆಳೆಯ. ಇಂಥ ಒಳ್ಳೆಯ ಗುರಿಗೆ ಮುಂದುವರಿಬೇಕು ನನ್ನ ಮಾವ, ನಮ್ಮ ಗುಂಪಿನ ನಾಯಕ. ಅಂದ್ರೆ ರಕ್ತ ಹರಿಸಿ ಸೇಡ್ ತೀರಿಸಿಕೊಳ್ಳುನು ಅಂತೀರ? ನಾಶ ಸಾಯಿಬ ಗೋಪಾಲಿ ಗಂಡ ಇನ್ನು ಮೇಲೆ ನಮ್ಮಂತ ಬಡವರನ್ನು ಕೀಳಾಗಿ ಕಾಣುವ ಶ್ರೀಮಂತರ ಸೊಕ್ಕು ಮುರಿದು ಅವರು ಗಳಿಸಿದ ಸಂಪತ್ತನ್ನು ಸುಲಿದು ಬಡವರಿಗೆ ಹಂಚಿ ಅನ್ಯಾಯದ ವಿರುದ್ಧ ಹೋರಾಡುವುದೇ ನಮ್ಮ ಮುಂದಿನ ಗುರಿ. ಮಾವ, ಆ ಗೌಡ ನಿಮ್ಮ ಮನೆತನ ಮಾಡಿದ ಮೋಸಕ್ಕ ಅದು ಹಣ ದಂಡ ಕರೆದು ಕುಡಿಬೇಕಂತ ಮಾಡಿದ್ದೀವಿ. ಆದ್ರೆ ನಿನ್ನೊಂದು ಮಾತು ಕೇಳಬೇಕಂತ ಬಿಟ್ಟಿವಿ. ಇನ್ನೇನಿದ್ದರೂ ಸೇಡಿಗೆ ಸೇಡು, ಮುಯಿಗೆ ಮುಯಿ. ಅಂದ್ರೆ ರುಂಡ ಕಡದ ಸೇರ್ ತಿಳಿಸಿಕೊಳ್ಳಲು ಬಂದಿದೆ. ನಿನ್ನ ತಾಯಿ ಗರ್ಭದ ಜಾಡಿಗೆದ್ರು ಸರಿ, ಹೊರಗೆಳೆದು ಬಿಸಿ ಬಾಗಿಲಿಗೆ ರುಂಡ ಕಟ್ಟಿದ್ದರೆ ಅಲ್ಲಿ ಯಾರೋ ಹೆಣ್ಣು ಮಗಳು ಬರ್ಲಕ್ಕ ಮಾವ ನೋಡ್ಕೊಂಡೇ ಬರ್ತಾವ. ನಿಮ್ಮ ತಂಗಿ ದುಂಡನ ಕಾಂತ. ದುಂಡವ ದುಂಡವ ಇಲ್ಲಿಗೆ ಯಾಕೆ ಬರ್ತಾವ? ಅವ್ರು ಯಾರಾದರೂ ಇರ್ಬೋದು, ಹೊಲದ ಮತ್ತೊಂದು ಸಮಯ ಹೊಲದ ಕೆಲಸಕ್ಕೆ ಹೊರಟಿರಬಹುದು. ಏನಾಯ್ತವ? ನಿನ್ನ ಬಾಯಲ್ಲಿ ರಕ್ತ. ದುಂಡವ, ಇಷ್ಟೆಲ್ಲ ಅನ್ಯಾಯ ಮಾಡಿ
ಅಲ್ಲಿ ಸುಖ ಹೊಡೆದಾರಣ್ಣವ. ಇನ್ಯಾರು ಆ ಗೌಡ? ಅವನಿಗೆ ಯಾವ ವೀರಯ್ಯ? ಅಣ್ಣ, ನಮ್ಮ ಮಂದಿನೆಲ್ಲ ನಮ್ಮ ಹೊಲಕ್ಕೆ ಕರ್ಕೊಂಡು ಬಂದು ಬೆಳೆನೆಲ್ಲ ಹಾಳು ಮಾಡಿ ಅವನ್ನ ಬಡದು ನನ್ನ ತಮ್ಮ ತೋಟದ ಮನೆ ನನ್ನ ಶೀಲ ಹಾಳು ಗೌಡ, ನಾನಿಲ್ಲದ ಸಮಯ ಸಾಧಿಸಿ ಕೊನೆಗೂ ನಿನ್ನ ಹಠ ಸಾಧಿಸಿಕೊಂಡೆ. ಸಾಲ ಗೋಪಾಲಿ ಗೊಂಡ ಹೋಗಲಿ. ಆ ಗೌಡ ಈ ವಿಷಯ ತಿಳಿದು ಅವನ ತಾಯಿ ಕರ್ಪನಲ್ಲಿ ಅಡಗಿದ್ರು ಸರಿ. ಅವನಿಗೆ ಕಟ್ಟಿಗೆ ಹೇಳ್ಕೊಂಡು ಬರಲಿ. ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಮೈಲಾರಕ್ಕೆ ಬಂದೆ ನಾನು, ಅಡ್ಡ ಸಿಕ್ಕ ಬೇಡಿ ತುಂಬಾ ಸ್ಪೀಡು ನಾನು, ಅರ್ಜೆಂಟಾಗಿ ಹುಟ್ಟಿರುವೆ ಸೀರೆಯನ್ನು ಅಕ್ಕಸರದಿಗೆ ಹಕ್ಕಳ್ಳಿ ಗುಂಡು ಬಿಮ್ಮ ಮೈಲಾರಕ್ಕೆ ಬಂದೆ ನಾನು, ಬೇಡಿ ತುಂಬಾ ಸ್ಪೀಡು ನಾನು.
ವಯಸ್ಸು 21. My name was Santi, ಬಂದೆಪ್ಪ ಬೆನ್ನತ್ತಿ. My name was Santi, ನಾನು ಸಿಕ್ಕಂದೆ ಹತ್ತಿ. ಕೊಟ್ಟ ಸುತ್ತಿ ಮಳ್ಳರಕ್ಕೆ ಬಂದೆ ನಾನು. ಏಟ ಸಿಕ್ಕಬೇಡಿ ತುಂಬಾ ಸ್ಪೀಡು ನಾನು. Follow me, baby. ನಾರಿ ಮಣಿಗೊಂಡು ಹೋರಿ ತರುವಂತ ಜೋಡಿ ಸಿಕ್ಕಿಲ್ಲ, ಅನ್ಯಾಯ ಅಲ್ಲವೇನೆ. ಬೀದಿ ಬಸವಿಯನ್ನು ಹಿಡಿದು ಪಳಗಿಸಲು ಪ್ರೇಮ ಅಡ್ಡದಲ್ಲಿ ಗಂಡಾರು ಇಲ್ಲವೇನೆ. ಬಾಳೆಲೆಗೆ ಮುಳ್ಳು ಬಿದ್ದು ಮುಳ್ಳು ಮೇಲೆ ಬಾಳೆ ಬಿದ್ದು ಮುಳ್ಳಿಗೆ ಆತ ಮುಳ್ಳಿಗೆ ತಾನೇ ತಡಲೇಮೋ. My name was Santi, ಬಂದೆಪ್ಪ ಬೆನ್ನತ್ತಿ. My name was Santi, ನಾನು ಸಿಕ್ಕಂದೆ ಹತ್ತಿ. ಇದು ನೇವೆ ಅಭಿಮಾನಿಗಳ ಮೇರೆಗೆ ಚಿಕ್ಕ ಪಡಸಂಗಿಯ ಗ್ರಾಮದ ಜನತೆಗೆ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈಗಾಗಲೇ ನಾಟಕಕ್ಕೆ ನಾನು ಯಾವುದೇ ಅಡೆತಡೆ ಮಾಡೋದಿಲ್ಲ. ಆದ್ರೂ ಕೂಡ ನಾನು ಬೇಡ ಅಂತ ಹೇಳಿದೆ. ಆದ್ರೆ ಒಂದೇ ಡೈಲಾಗ್ ಹೇಳಿ ನಾನು ನಿರ್ಗಮಿಸ್ತಾ ಇದ್ದೀನಿ. ಇದು ಸಮಯವಲ್ಲ. ಓಕೆ, ಥ್ಯಾಂಕ್ ಯು. ಇದು ಒಂದೇ ಮಾತ್ರ ಡೈಲಾಗು. ಆದ್ ನಾ ಬಂದಿರೋದು ನೇವಿ ಡಿಪಾರ್ಟ್ಮೆಂಟ್ ನಿಂದ ಕಾಸ್ಟಮ್ಸ್. ಇದಕ್ಕೆ ನಾನು ನಿರ್ಗಮಿಸಿ ಒಂದೇ ಕೊಟ್ಟು ನಾ ಸರಿತಾ ಇದ್ದೇನೆ ಎಪಿಸೋಡ್ಗೆ. ಸುಜಾ ಪೀಚೆ ಮೋಡ್ ದೇಖಕರ ತುಮ್ ಕಿದರ್ ಖರಾ ಹಾಯ್. ಗಜ್ನಿ ಮೊಹಮ್ಮದ್ ತರ ಎಷ್ಟೇ ದಂಡಯಾತ್ರೆ ಮಾಡಿದ್ರು ಕಾರ್ಗಿಲ್ ಇಂದ ಒಂದು ಕಲ್ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಕಾಶ್ಮೀರ ಅನ್ನೋ ಸೇಪನ್ನ ಕಿತ್ತು ತಿನ್ನೋದಕ್ಕೆ ಕನಸು ಕಾಣ್ತಾ ಇದೀಯಾ? ಸೊಳೆ ಮಗನೇ, ಹರಿದು ಹೋಗಿರೋ ಬಟ್ಟೆ ಅಷ್ಟೇ ದೇಶ ಇಟ್ಕೊಂಡು ನೀವು ನ್ಯೂಕ್ಲಿಯರ್ ಬಾಂಬ್ ತಯಾರು ಮಾಡೋದಕ್ಕೋಸ್ಕರ ಜಗತ್ತೆ ಮಹಾಸುರ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ. ನಮ್ಮಲ್ಲಿರೋ ಒಬ್ಬೊಬ್ಬ ಸೈನಿಕ ಕೂಡ ನ್ಯೂಕ್ಲಿಯರ್ ಬಾಂಬ್ ಇದ್ದಾಗೆ. ನಾವು ಮನಸ್ಸು ಮಾಡಿದ್ರೆ ಒಂದೇ ವಾರದ ಆಟ, ಜಸ್ಟ್ 7 days. 8ನೇ ದಿನ ಅಂತ ಜೈ ಭಾರತ ಮಾತೆ ಅಂತ ಮುನ್ನುಗ್ಗಿದ್ರೆ ಪ್ರಪಂಚದ ಭೂಪಟದಲ್ಲಿ ನಿಮ್ಮ ದೇಶದ ಹೆಸರನ್ನ ಅಳಿಸಿ ಹಾಕ್ಬಿಡ್ತೇವೆ. ಮಾಡೋದು ಗುಳ್ಳೆನರಿ ಕೆಲಸ, ಇರೋದು ಅರ್ಧ ಗಂಡಸ್ತನ. ಇಂಥ ದೇಶದೊಳಗೆ ಬಲಿದು ಬಿಟ್ರೆ ಬಲಿ ಆಗೋದು ದೇಶ, ದೇಶದ ಭವಿಷ್ಯ. ಕಮಾನ್, ಇದು ಒಂದೇ. ಅಂಬರೀಷ್ ಅಣ್ಣವರು ಮೆಸೇಜ್ ಮಾಡಿದಾಗ ಮಾತ್ರ ನನಗೆ ಒಂದೇ ಒಂದು ಡೈಲಾಗ್ ಹೇಳಿದ್ರು. ಶ್ರೀನಿವಾಸ ಮೂರ್ತಿ ಅವರು PA ಅಸಿಸ್ಟೆಂಟ್. ನಾನು ಕರ್ನಾಟಕದ ರಾಜ್ಯದ ಒಂದು ಸಂಘಟ ಹೋರಾಟ ಮಾಡಿದಾಗ ಒಂದು ಹೇಳಿದಾಗ ಆ ಡೈಲಾಗ್ ಹೇಳಿ ಕೊನೆ ಮುಗಿಸ್ತಾ ಇದ್ದೇನೆ. ತುಂಡಿಗರ ಜಗತ್ತಿನಲ್ಲಿ ಚಂಡಂಗಿರ ಇಂಡಿಯಾದಲ್ಲಿ ಕಣ್ತರವರ ಕರ್ನಾಟಕದಲ್ಲಿ, ನಿಮ್ಮ ಮನಸ್ಸಂಗಿರೋ ಮಂಡ್ಯದಲ್ಲಿ, ಟಿಪ್ಪು ಸುಲ್ತಾನ್ ನೆಲದಲ್ಲಿ, ಕಾವೇರಿ ಕುಲದಲ್ಲಿ, ಚಾಮುಂಡಿ ವರದಲ್ಲಿ, ಕುವೆಂಪು ಕವನ ಕೇಳ್ತಾ, ಡಾಕ್ಟರ್ ರಾಜ್ಕುಮಾರ್ ಪಿಕ್ಚರ್ ನೋಡ್ತಾ ಹುಟ್ಟಿದ ಗಂಡು ನಿಮ್ಮ ಮಂಡ್ಯದ ಗಂಡು ನಾನೇ ಕಣ. ನಿಮ್ಮ 7 ಕೋಟಿ ಜನತೆ ಪ್ರಜೆಗಳ ಪ್ರಾರ್ಥನೆ, ದೇವರ ಅನುಗ್ರಹದಿಂದ ಅವರ ಅಭಿನಯ ಮೆಚ್ಚಿ ಇನ್ನು ಉಳಿದವರಂದ್ರೆ ನಿಮ್ಮ ಚಿಕ್ಕ ಪಳಸಂಗಿ ಗ್ರಾಮದ ಕಲಾವಿದರು ನೋಡಿದಾಗ ಮಾತ್ರ ನನಗ ಯಾರ ಹೆಸರು ಹೇಳಿದೆ ನಾನು ನಿರ್ಗಮಿಸಿದ್ದೀನಿ. ಓಕೆ, ಥ್ಯಾಂಕ್ ಯು. ಜೈ ಗೋಸ, ಜೈ ವೀರ ಸುಂದರ ಲಕ್ಷ್ಮಣ, ಭಾರತ ಮಾತೆ ಜೈ. ಓಕೆ, ಥ್ಯಾಂಕ್ ಯು. ನಮ್ಮ ವಾಲಿಕಾರನ ಸಹೋದರ ಸೊಸೆ ಮಾದೇವಿಯನ್ನು ತಾರಾಚಂದ್ ಜಡ್ಜಿಯ ದಬ್ಬಾಳಿಕೆಯಿಂದ ಪರದೇಶ ಮಗಳನ್ನು ಪಾರು ಮಾಡಿದ ತಮಗೆಲ್ಲರಿಗೆ ಅಂದ ಹಾಗೆ ತಾವು ನಾನು ತೆಕ್ಕಿ ವೆಂಕಟಪ್ಪ ನಾಯಕ್, ಇವನು ನಮ್ಮ ವಾಲಿಕಾರ. ನೀವೆಲ್ಲ ಯಾರಂತ ನಮಗೆ ಗೊತ್ತಾಗಲಿಲ್ಲ.
ನಾನು ಸಿಂಧೂರ ಲಕ್ಷ್ಮಣ. ಇವನು ನನ್ನ ಸೋದರ ಅಳಿಯಂದೆ. ನರ್ಸ್ಯ